ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಹೈಂದಿಸ್ ಕಿಚನ್. ನಾನು ನಿಮ್ಮ ರಾಜು ಬಾಯಿ. ಇವತ್ತು ನಮ್ಮ ಚಾನಲಲ್ಲಿ ಮಾಡ್ತಾ ಇದ್ದೀವಿ ಮಟನ್ ಪಾಯ ಗ್ರೇವಿ. ಅದು ಹೇಗೆ ಮಾಡೋದಂತ ತೋರಿಸ್ತೀನಿ, ಬನ್ನಿ. ಮಟನ್ ಪಾಯ ಸೂಪ್ ಮತ್ತು ಗ್ರೇವಿ, ಇದಕ್ಕೆ ನಾನು 1 ಡಜನ್ ಕಾಲನ್ನು ತಗೊಂಡಿದ್ದೀನಿ. ಈಗ ಅರ್ಧ ಚಮಚದಷ್ಟು ಅರಿಶಿನ ಪುಡಿ, 1 ಚಮಚದಷ್ಟು ಧನಿಯಾ ಪುಡಿ, ಒಂದು ಅರ್ಧ ಚಮಚದಷ್ಟು ಖಾರ ಪುಡಿ, ಉಪ್ಪು ರುಚಿಗೆ ತಕ್ಕಷ್ಟು. ಇದನ್ನು ಒಳ್ಳೆ ಮಿಕ್ಸ್ ಮಾಡಿ ಸ್ನೇಹಿತರೆ, ಈಗ ಒಂದು 5 ವಿಸಿಲನ್ನು ಕೂಗಿಸ್ಬಿಡೋಣ. ಸ್ನೇಹಿತರೆ, ಈ ಮಟನ್ ಪಾಯ ಗ್ರೇವಿಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಮೊದಲಿಗೆ ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಧನಿಯಾ ಕಾಳು 1 ಚಮಚ, ಗಸಗಸೆ 1 ಚಮಚ, ಒಣಕೊಬ್ಬರಿ 2 ಇಂಚು, ಬೆಳ್ಳುಳ್ಳಿ ಅರ್ಧ ಇಂಚು ಶುಂಠಿ, ಲವಂಗ 5ರಿಂದ 6, ಚಕ್ಕೆ 2 ಇಂಚು, 1 ಈರುಳ್ಳಿ, 2 ಟೊಮೊಟೊ. ಇದು ಹೇಗೆ ತಯಾರು ಮಾಡೋದು ತೋರಿಸ್ತೀನಿ, ಬನ್ನಿ. ಸ್ನೇಹಿತರೆ, ಈ ಮಟನ್ ಪಾಯ ಗ್ರೇವಿಗೆ ಮೊದಲಿಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: 5 ಲವಂಗ ಹಾಕ್ತಾಯಿದ್ದೀನಿ. ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಇದನ್ನು ಕೂಡ ಒಂದು ಪೇಸ್ಟ್ ಮಾಡಬೇಕು. ನಂತರ 2 ಇಂಚ್ ಚಕ್ಕೆ, 1 ಚಮಚ ಧನಿಯಾ. ಈಗ ಇದನ್ನು ರೋಸ್ಟ್ ಮಾಡೋಣ. ಈಗ 2 ಇಂಚಷ್ಟು ಒಣಕೊಬ್ಬರಿ, 10ರಿಂದ 12 ಬಾದಾಮ್. ಸ್ನೇಹಿತರೆ, ಆಗಲೇ ನಾನು ಬಾದಾಮನ್ನು ನಿಮಗೆ ಹೇಳೋದು ಮರೆತುಬಿಟ್ಟೆ. ಇದು ಹಾಕೋದ್ರಿಂದ ನಮ್ಮ ಗ್ರೇವಿ ತಿಕ್ಕಾಗಿ ಬರುತ್ತೆ. ಸೊ ಇವಾಗ ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಇದೊಂದು ಘಮ ಅಂತ ಇದೆ. ಈ ಸಮಯದಲ್ಲಿ 1 ಚಮಚದಷ್ಟು ಗಸಗಸೆ. ಈಗ ಇದನ್ನು ಚೆನ್ನಾಗಿ ರೋಸ್ಟ್ ಮಾಡೋಣ. ಈಗ ಇದು ಬ್ರೌನ್ ಕಲರ್ ಆಗಿದೆ. ಇದನ್ನು ಚೆನ್ನಾಗಿ ತಣ್ಣಾದ ಮೇಲೆ ಪೇಸ್ಟ್ ಮಾಡ್ಕೊಳ್ಳೋಣ. ಸ್ನೇಹಿತರೆ, ಈಗ ನಮ್ಮ ಕಾಲು ಚೆನ್ನಾಗಿ ಬೆಂದಿದೆ. ಈಗ ಈ ಮೊದಲೇ ರೆಡಿ ಮಾಡ್ಕೊಂಡಿರೋಂಥ ಪೇಸ್ಟ್ ಹಾಗೂ ಟೊಮೆಟೊ ಪ್ಯೂರಿಯನ್ನು ಆ್ಯಡ್ ಮಾಡಿಕೊಂಡು ನಮ್ಮ ಈ ಪಾಯ ಗ್ರೇವಿ ಪ್ರಿಪೇರ್ ಮಾಡ್ಕೊಳ್ಳೋಣ. ಈಗ ಗ್ರೈಂಡ್ ಮಾಡ್ಕೊಂಡಿರುವಂಥ ಶುಂಠಿ, ಬೆಳ್ಳುಳ್ಳಿ ಮತ್ತು ಟೊಮೆಟೊ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಈಗ ಹಾಗೆಯೇ ಒಣಕೊಬ್ಬರಿ, ಚಕ್ಕೆ, ಲವಂಗ, ಗಸಗಸೆ ಮತ್ತು ಬಾದಾಮ್ ಹಾಕಿರುವಂಥ ಪೇಸ್ಟ್ ನನಗೆ ಮಾಡಿಕೊಂಡು ಇದನ್ನು ಕೂಡ ಇದರಲ್ಲಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಖಾರ ಸ್ವಲ್ಪ ಕಡಿಮೆ ಇದೆ, 1 ಸ್ಪೂನ್ ಖಾರ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ವಿಸಿಲ್ಗೆ ಇಡೋಣ. ಇದು ನಮ್ಮ ಮಟನ್ ಪಾಯ ಗ್ರೇವಿ ರೆಡಿ ಆಗುತ್ತೆ. ಸ್ನೇಹಿತರೆ, ನಮ್ಮ ಮಟನ್ ಪಾಯ ಗ್ರೇವಿ ರೆಡಿ ಇದೆ. ಈಗ ಇದು ನಮ್ಮ ಸಾತ್ವಿಕ್ ಟೇಸ್ಟ್ ಮಾಡಿ ರುಚಿ ಹೇಗಿದೆ ಅಂತ ಹೇಳ್ತಾರೆ. ಬನ್ನಿ ನೋಡೋಣ. ಹೌ ಇಸ್ ಇಟ್? ತುಂಬ ಚೆನ್ನಾಗಿದೆ ಸ್ನೇಹಿತರೆ, ನೋಡಿದ್ರಲ್ವಾ ಮಟನ್ ಪಾಯ ಗ್ರೇವಿ ಹೇಗೆ ಮಾಡೋದು ಅಂದ್ಬಿಟ್ಟು. ನೀವು ಕೂಡ ಟ್ರೈ ಮಾಡಿ. ಹಾಗೆ ನಮ್ಮ ಚಾನಲ್ಗೊಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಪ್ಲೀಸ್. ಥ್ಯಾಂಕ್ ಯು.